ಹಂಗೆ ಕಂಟಿನ್ಯೂ ಬರ್ತಾ ಕಂಟಿನ್ಯೂ ಬರ್ತಾ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತಾ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತಾ ಕಂಟಿನ್ಯೂ ಬರ್ತಾ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತಾ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತಾ ಕಂಟಿನ್ಯೂ ಬರ್ತಾ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನಮಸ್ಕಾರ, ಸಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ, ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ.
ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರು. ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%-ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST, ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೈಸೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ. ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ.
ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ. ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ. ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ. ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ. ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ. ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ TV ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ TV. ನಮಸ್ಕಾರ, ಸಾಚಿ TV ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ. ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ. ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ. ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ. ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ. ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ.
ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರು. ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST, ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೈಸೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ TV ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ TV. ನಮಸ್ಕಾರ, ಸಾಚಿ TV ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರು. ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ TV ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ TV. ನಮಸ್ಕಾರ, ಸಾಚಿ TV ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ.
ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ. ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೈಸೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ. ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ. ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ. ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ? ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ, ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟುಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನು ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನು ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ. ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೈಸೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ
ನವರಂಗ ಮೂವಿ ಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ. ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೈಸೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿ ಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ.
ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ. ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ, ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ, ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ, ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು, ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟುಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ, ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನು ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST ಇನ್ನು ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ, ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ ಟಿವಿ. ನಮಸ್ಕಾರ, ಸಾಚಿ ಟಿವಿಗೆ ಸ್ವಾಗತ. ಕಾರ್ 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 ಎಲ್ಲೋಡಿ ಕಾರ್, ಈ ಹಾಡು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ನೀವು ಕೇಳಿದ್ದೀರಿ. ವಿದೇಶಿಯಗಳಲ್ಲಿ ಮಾರಾಟವಾಗುತ್ತಿದ್ದ ಕಾರ್ ಭಾರತದಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲೂ ಮಾರಾಟವಾಗುತ್ತಿತ್ತು. ಆದರೆ ಇವತ್ತು ಭಾರತದಲ್ಲಿ ಕಾರ್ ವ್ಯಾಪಾರ ಸಂಪೂರ್ಣವಾಗಿ ನೆಲಕಚ್ಚಿದೆ. ಶ್ರೀಮಂತರು ಕೊಳ್ಳುವ ಕಾರ್ಗಳು ಮಾರಾಟವಾಗಲಿಲ್ಲ ಎಂದರೆ ನಮಗೇನು? ಒಂದು ದೇಶದ ಪ್ರಗತಿಗೆ ಆಟೋಮೊಬೈಲ್ ಇಂಡಸ್ಟ್ರಿ ತುಂಬ ಮುಖ್ಯವಾದದ್ದು. ಕಾರಣಗಳು: ಯಾವುದೇ ಕಾರ್ ಕಂಪನಿ ಚಕ್ರವನ್ನು ತಯಾರು ಮಾಡುವುದಿಲ್ಲ, ಕಾರ್ ಸೇಲ್ ಆಗದಿದ್ದರೆ ಚಕ್ರಗಳ ಮಾರಾಟವಾಗುವುದಿಲ್ಲ, ಚಕ್ರ ಕಂಪನಿಗಳಲ್ಲಿ ಉದ್ಯೋಗಿಗಳು ನಿರುದ್ಯೋಗಿಗಳು ಆಗುತ್ತಾರೆ.
ಕಾರ್ ಕಂಪನಿಗಳು ಬ್ಯಾಟರಿ ತಯಾರು ಮಾಡುವುದಿಲ್ಲ. ಬ್ಯಾಟರಿ ಕಂಪನಿಯ ಉದ್ಯೋಗಿಗಳು ನಿರುದ್ಯೋಗಿಗಳಾಗುತ್ತಾರೆ. ಕಾರ್ ಕಂಪನಿಯವರು ಗ್ಲಾಸ್ ತಯಾರು ಮಾಡುವುದಿಲ್ಲ. ಗ್ಲಾಸ್ ಕಂಪನಿಯ ಉದ್ಯೋಗಿಗಳು ಸಹ ನಿರುದ್ಯೋಗಿಗಳಾಗುತ್ತಾರೆ. ಇನ್ನು ಯಾಕೆ ಕಾರ್ ಕಂಪನಿಯವರು ಸೀಟು ಮ್ಯಾಟು ತಯಾರು ಮಾಡುವುದಿಲ್ಲ? ಅವರ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಕಾರ್ ಕಂಪನಿಯವರು ಲೈಟು ಸಹ ತಯಾರು ಮಾಡುವುದಿಲ್ಲ. ಅವರು ಸಹ ನಿರುದ್ಯೋಗಿಗಳಾಗುತ್ತಾರೆ. ಈಗ ಪ್ರತಿಯೊಂದು ಬಿಡಿ ಭಾಗದ ಕಂಪನಿ ಕೂಡ ಬಹಳ ಕಷ್ಟದಲ್ಲಿದೆ. ವಾಹನ ವಲಯದ ಬಿಕ್ಕಟ್ಟು ಪರಿಸ್ಥಿತಿ ಎದುರಿಸುತ್ತಿದೆ. ಕಳೆದ 3 ತಿಂಗಳಲ್ಲಿ ಸುಮಾರು 2 ಲಕ್ಷ ಉದ್ಯೋಗಿಗಳು ಕಡಿತಗೊಂಡಿವೆ. ಸುಮಾರು 2.5 ಮಿಲಿಯನ್ ಜನರು ನೇರವಾಗಿ ಉದ್ಯೋಗದಲ್ಲಿದ್ದರೂ ಸುಮಾರು 26,000 ಆಟೋಮೊಬೈಲ್ ಶೋರೂಮ್ಗಳು, 15,000 ವಿತರಕರು ಸಂಕಷ್ಟದಲ್ಲಿದ್ದಾರೆ. ಕೆಲವು ವಾಹನ ತಯಾರಕರು ಇತ್ತೀಚಿನ ತಿಂಗಳುಗಳಲ್ಲಿ 30%-ಕ್ಕಿಂತ ಹೆಚ್ಚು ಕುಸಿತವನ್ನು ಅನುಭವಿಸುತ್ತಿದ್ದಾರೆ. ಕಾರುಗಳು ಮೋಟಾರ್ ಸೈಕಲ್ಗಳ ಕುಸಿತದ ಮಾರಾಟವು ಭಾರತದ ವಾಹನ ವಲಯದಲ್ಲಿ ಭಾರೀ ಉದ್ಯೋಗ ಕಡಿತವನ್ನು ಉಂಟು ಮಾಡುತ್ತಿದೆ. ಅನೇಕ ಕಾರ್ಖಾನೆಗಳು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಜನರ ಜೀವವೊಂದು ಉಳಿದಿದೆ. ಕಾರಣ ಇತ್ತೀಚಿನ ತಿಂಗಳುಗಳಲ್ಲಿ ಕೋಮಗಲಭೆ ಎಲ್ಲೂ ಇಲ್ಲ, ಮತೀಯ ಗಲಭೆಗಳಿಲ್ಲ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಒಳಗೆ ಬರುತ್ತಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಬೆಂಗಳೂರು ನಗರಗಳಲ್ಲಿ ಮತ್ತು ದೇಶದ ಯಾವುದೇ ಭಾಗದಲ್ಲಿ ಬಾಂಬ್ಗಳ ಸ್ಫೋಟವಾಗುತ್ತಿಲ್ಲ. ಅವರೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೆದರಿ ಓಡಿ ಹೋಗಿ ಶ್ರೀಲಂಕಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ಕಡೆಯಲ್ಲಿ ಅಡಗಿ ಕುಳಿತಿದ್ದಾರೆ. ಇನ್ಕಮ್ ಟ್ಯಾಕ್ಸ್, ದೇಶದ ತೆರಿಗೆ ಪದ್ಧತಿ, ಮ್ಯಾಟು, ಬ್ಯಾಟು, ವ್ಯಾಟು, GST, ಇನ್ನೂ ಇತರೆ ದುಬಾರಿ ತೆರಿಗೆಗಳು ಹಾಗೂ ಆಫ್ಲೈನ್, ಆನ್ಲೈನ್, ATM, ಪೇಟಿಎಂ, ಕ್ಯಾಶ್ಲೆಸ್ ವ್ಯವಹಾರ ಒಂದೇ ಸತಿ ಹೊರೆ ಹೊರಿಸಿದರೆ ಭಾರತೀಯರಿಗೆ ಕಷ್ಟವಾಗುತ್ತದೆ. ಕಾರಣ ನಮ್ಮ ಮನಸ್ಥಿತಿ ಬೇರೆ ಥರ. ಮಗು ಹುಟ್ಟಿದರೆ ಮಗು ಕೈಯಲ್ಲಿ ದುಡ್ಡನ್ನು ಕೊಡುತ್ತೇವೆ. ಇನ್ನು ಕಾಲ ಹೋದ ಹಾಗೆ ಪಕ್ಕದಲ್ಲಿ ಪೇಟಿಎಂ ಆ್ಯಪ್ ಇಡುತ್ತೇವೆ. ಒಂದೇ ಸತಿ ಬದಲಾಗಿ ಎಂದರೆ ಹೇಗೆ? ಭಾರತೀಯರಾದ ನಾವು ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಣವನ್ನು ಹಾಕಿದರೆ ಹಾಗೂ ಮಂಗಳಾರತಿಯಲ್ಲಿ ತಟ್ಟೆಗೆ ದುಡ್ಡನ್ನು ಹಾಕಿದರೆ ನಮಗೆ ಸಮಾಧಾನ. ಇನ್ನು ಮುಂದೆ ದೇವಸ್ಥಾನದ ಅರ್ಚಕರು ಕೂಡ ಪೇಟಿಎಂ ಆ್ಯಪ್ ಇದೆ ಎಂದು ಹೇಳುತ್ತಾರೆ. ಅದಕ್ಕೆ ನಮಗೆ ಕಾಲಾವಕಾಶ ಬೇಕು. ರಾತ್ರೋರಾತ್ರಿ ಡಿಮಾನಿಟೇಷನ್ ಮಾಡಿದರೂ ಕೂಡ ಕಪ್ಪು ಹಣ ಅತಿ ಹೆಚ್ಚಾಗಿ ಸಾಗುತ್ತಿದೆ. ಇದೆಲ್ಲ ಹೇಳಿ ಕೇಳಿ ನನ್ನ ತಲೆ ಬೇಜಾರಾಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಸಿನಿಮಾ ನರ್ತಕಿ ಮೇನಕಾ ನವರಂಗ ಮೂವಿಲ್ಯಾಂಡ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಾನು ಸಿನಿಮಾ ನೋಡಿಕೊಂಡು ಬರುತ್ತೇನೆ, ನೀವು ಕೂಡ ಹೋಗಿ. ಬೆಲ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ, ಎಲ್ಲರೊಂದಿಗೂ ಮತ್ತು ನಮ್ಮ ಸಾಚಿ TV ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ www.sachitv.com ಲಾಗಿನ್ ಆಗಿ. ಧನ್ಯವಾದಗಳು. ಸಾಚಿ TV.